ಹಾಯ್ ಫ್ರೆಂಡ್ಸ್, ನಾನ್ ಶೀತಲ್, ನಮ್ ಟೆಕ್ ಸುದ್ದಿಯಿಂದ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಜಿಯೋ ಫೋನ್ ನಲ್ಲಿ ಈಗ ಗೂಗಲ್ ಅಸಿಸ್ಟೆಂಟ್ ಬಂದಿದೆ. ಇವತ್ತು ಅದು ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಈ ಅಪ್ಡೇಟ್ ಪಡೆಯಲು ಸೆಟ್ಟಿಂಗ್ಸ್ ಗೆ ಹೋಗಿ ಡಿವೈಸಸ್ ಅನ್ನ ಕ್ಲಿಕ್ ಮಾಡಿ. ಅಲ್ಲಿ ಕಾಣುವ ಸಾಫ್ಟ್ವೇರ್ ಅಪ್ಡೇಟ್ ಅನ್ನ ಸೆಲೆಕ್ಟ್ ಮಾಡಿ, ಅಪ್ಡೇಟ್ ಮಾಡಿ. ನಾನು ಆಲ್ರೆಡಿ ಅಪ್ಡೇಟ್ ಮಾಡಿರೋದ್ರಿಂದ ನನಗೆ ಏನು ಅಪ್ಡೇಟ್ ತೋರಿಸ್ತಾ ಇಲ್ಲ. ಅಪ್ಡೇಟ್ ಮಾಡಿದ ನಂತರ ಅಸಿಸ್ಟೆಂಟ್ ಅಂತ ಆಪ್ ನಿಮ್ಮ ಮೊಬೈಲ್ ನಲ್ಲಿ ಸಿಗುತ್ತೆ. ಈಗ ಇದನ್ನ ಯೂಸ್ ಮಾಡಿಕೊಂಡು ಏನೇನ್ ಮಾಡಬಹುದು ಅಂತ ನೋಡೋಣ. ನಮ್ ಟೆಕ್ ಸುದ್ದಿಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಹಿಂದೆ ಮಾಡಿ ದಿನದ ಅಪ್ಡೇಟ್ಸ್ಗೆ ಬೆಲ್ ಬಟನ್ ಒತ್ತಿರಿ. ಮೊದಲಿಗೆ ಅಸಿಸ್ಟೆಂಟ್ ಆಪ್ ಅನ್ನ ಓಪನ್ ಮಾಡಿ ಮೈಕ್ ಬಟನ್ ಅನ್ನ ಪ್ರೆಸ್ ಮಾಡಿ. ಈಗ ಕೆಲವು ಕಾಮನ್ ಗೂಗಲ್ ಅಸಿಸ್ಟೆಂಟ್ ಕ್ವೆಶ್ಚನ್ಸ್ ಅನ್ನ ಕೇಳಿದ್ರೆ ಅದು ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನೋಡೋಣ. ಸಾಮಾನ್ಯವಾಗಿ ಸ್ಮಾರ್ಟ್ ಫೋನ್ ನಲ್ಲಿರೋ ಗೂಗಲ್ ಅಸಿಸ್ಟೆಂಟ್ಗೂ ಇದಕ್ಕೂ ಏನ್ ವ್ಯತ್ಯಾಸ ಅನ್ನೋದನ್ನ ಈಗ ಈ ಡೆಮೋ ಮೂಲಕ ನೋಡೋಣ. ವಾಟ್ ಇಸ್ ದ ಟೈಮ್? 9:56. ವಾಟ್ ಇಸ್ ದ ವೆದರ್ ಇನ್ ಕರ್ನಾಟಕ? ರೈಟ್ ನೌ ಇನ್ ಬೆಂಗಳೂರು ಇಟ್ಸ್ 23 ಅಂಡ್ ಮೋಸ್ಟ್ಲಿ ಸನ್ನಿ. ಇಟ್ ವಿಲ್ ಬಿ ಮೋಸ್ಟ್ಲಿ ಸನ್ನಿ ವಿತ್ ಅ ಫೋರ್ಕಾಸ್ಟ್ ಹೈ ಆಫ್ 28 ಅಂಡ್ ಅ ಲೋ ಆಫ್ 16. ಓಪನ್ ಯೂಟ್ಯೂಬ್. Opening YouTube. Call Abhishek. Call Abhishek Agrawal. Sure, home or home? Set alarm. Sorry, I can't do that on this device. Try asking something else. ನೋಡಿ, ಸಾಧಾರಣ ಗೂಗಲ್ ಅಸಿಸ್ಟೆಂಟ್ ಅಲಾರ್ಮ್ ನ ಸೆಟ್ ಮಾಡುತ್ತೆ. ಅದೇ ಈ ಆಪ್ಷನ್ ಜಿಯೋ ಫೋನ್ ನಲ್ಲಿ ಅವೈಲಬಲ್ ಇಲ್ಲ. Tell me a joke. Here's a summary from Wikipedia. A joke is a display of humor in which words are used within a specific and well-defined narrative structure to make people laugh. ಈ ಆಪ್ಷನ್ ಕೂಡ ಇದರಲ್ಲಿ ವರ್ಕ್ ಆಗಲ್ಲ. ಸಾಧಾರಣವಾಗಿ ಸ್ಮಾರ್ಟ್ ಫೋನ್ ಗೂಗಲ್ ಅಸಿಸ್ಟೆಂಟ್ ಜೋಕ್ ಅನ್ನ ಹೇಳುತ್ತೆ. ಅದೇ ಇಲ್ಲಿ ಕೇವಲ ಅದರ ವರ್ಡ್ ಮೀನಿಂಗ್ ಅನ್ನ ಮಾತ್ರ ಸರ್ಚ್ ಮಾಡುತ್ತೆ. ಕೊನೆಯದಾಗಿ ಹೇಳೋದೇನೆಂದ್ರೆ, ಸ್ಮಾರ್ಟ್ ಫೋನ್ಗೂ ಇದಕ್ಕೂ ಕಂಪೇರ್ ಮಾಡೋ ಅವಶ್ಯಕತೆ ಇಲ್ಲ. ಫೀಚರ್ ಫೋನ್ ಗೆ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ವಿಡಿಯೋ ನೋಡಿದ ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದಿಕ್ಕೆ ಮರಿಬೇಡಿ. ಫೇಸ್ಬುಕ್ ಪೇಜ್ ಅನ್ನ ಕೂಡ ಲೈಕ್ ಮಾಡಿ, ಫಾಲೋ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನ ಕೆಳಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಕನ್ನಡ.